ಏನೇ ಹೇಳ್ದೆ ಏನೇ ಹೇಳ್ದೆ ನೀನು? ನಾನು ನನ್ನ ಗಂಡನ್ನ ಕಾಳಜಿ ತಗೊಳಲ್ವಾ? ನನ್ನ ಮತ್ತೆ ನನ್ನ ಗಂಡನ ಸಂಬಂಧ ಸರಿ ಇಲ್ವಾ? ಯಾರೇ ನೀನು? ನನ್ನ ನನ್ನ ಗಂಡನ ಸಂಬಂಧದ ಬಗ್ಗೆ ಕೆಟ್ಟದಾಗಿ ಮಾತಾಡಕ್ಕೆ ಯಾವಾಗ ನಿನ್ಗೆ ರೈಟ್ ಕೊಟ್ಟಳು? ಏನೇ ಮುಖ ನೋಡ್ತಾ ಇದ್ಯಾ? ಮಾತಾಡೆ. ನನ್ನ ಮನೇಲೇ ಇದ್ಕೊಂಡು ನನ್ನ ಮನೆ ಅನ್ನನೇ ತಿಂದ್ಕೊಂಡು ನನ್ನ ಎದುರುಗಡೆನೆ ನಿಂತ್ಕೊಂಡು ಬಾಯ್ ಬಂದಂಗ್ ಮಾತಾಡ್ತ್ಯಾ? ಇನ್ನು ನಾನ್ ಇದನ್ನೆಲ್ಲ ಸಹಿಸಲ್ಲ, ಖಂಡಿತ ಸಹಿಸಲ್ಲ. ಇವತ್ತು ಮಾತ್ರ ನಿನ್ನ ಮುಗಿಸ್ತೇ ಬಿಡಲ್ಲ ಕಣೆ. ನನಗೆ ಕಾಂಪಿಟೇಷನ್ ಕೊಡಕ್ ಬರ್ತ್ಯಾ? ಮುಗಿದೋಯ್ತು ಕಣೆ, ಮುಗಿದೋಯ್ತು. ಇವತ್ತು ನಿನ್ನ ಕತೆ ಮುಗಿದೋಯ್ತು. ಆಡಿದ್ದೆ ಆಡಿದ್ ಕಿಸ್ಪಾಯ್ ದಾಸನ್ ತರ ಕಿತ್ತೋಗಿರೋ ರೆಕಾರ್ಡ್ ತರ ಏಳು ದಿನ ಏಳು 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 ನೀವು ಸಾಯೋದಂತೆ ನನ್ನ ಯಾಕೆ ಸಾಯಿಸ್ತಿದ್ದೀರಾ? ನಾನು ಹೇಳ್ತೇನೆ ಇವ್ನಿ, ನಾನು ಅವಳಲ್ಲ, ನಾನು ಅವಳಲ್ಲ, ನಾನು ಅವಳಲ್ಲ ಅಂತ ಎಷ್ಟಂತೂ ಪಡ್ಕೋಬೇಕು ನಿಮ್ಗೆ? ನಿಮ್ಗೇನ್ ಕಿವಿಗೆ ನೆಟ್ಟಗಿಲ್ವಾ ಅಥವಾ ಬುದ್ಧಿನೂ ನೆಟ್ಟಗಿಲ್ವಾ? ನನಗೂ ಸಂಗಮ್ ಸರ್ಗೂ ಯಾವ್ದೇ ಸಂಬಂಧ ಇಲ್ಲ ಇಲ್ಲ ಇಲ್ಲ. ಅದ್ಯಾವ್ದೋ ಗಿಜ್ಜ ಗಿಜ್ಜ ಅಂತ ಹೇಳ್ತಿದ್ದೀರಲ್ಲ, ಅವಳು ನಾನಲ್ಲ. ಅಕಸ್ಮಾತ್ ನನ್ ನೋಡಕ್ ಅವಳ ತರನೇ ಇದೀನೋ ಏನೋ ನಂಗೆ ಗೊತ್ತಿಲ್ಲಪ್ಪ, ಅದಕ್ಕೆ ಅಂತ ನಾನೇ ಅವಳು ಅನ್ಕೊಂಬಿಡ್ದ? ನಾನೇ ಅವಳು ಅಂತ ಹೇಳಕ್ಕೆ ನಿಮ್ ತವ ಏನೈತೆ ಸಾಕ್ಷಿ? ಓಹೋ, ಇವಳು ಹೈಕೋರ್ಟ್ ಜಡ್ಜ್, ಇವಳ ಮುಂದೆ ನಾನು ಸಾಕ್ಷಿಗಳನ್ನೆಲ್ಲ ಇಟ್ಕೊಂಡು ಮಾತಾಡ್ಬೇಕು? ಲೇಯ್, ನಿನ್ನ ನಾಟಕ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ಕೇಳು, ಎಲ್ಲಿಂದ ಬಂದು ಅಲ್ಲಿಗೆ ವಾಪಸ್ ಹೊರಟು ಅಂದ್ರೆ ನಿಮ್ ತವ ಬೈಸ್ಕೊಂಡು ಉಗುಸ್ಕೊಂಡು ಅವಮಾನ ಮಾಡಿಸ್ಕೊಳ್ಳೋದಕ್ಕೂ ನನಗೂ ಏನು ಆಸೆ ಇಲ್ಲ. ನಾನಿತ್ತವ ಒಬ್ಬ ರೌಡಿ ನನ್ನ ಮೇಲೆ ಕಣ್ಣಾಕೊಂಡು ಕಾಟ ಕೊಡ್ತಿದ್ದ, ಆ ಕಾಟದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಂಗಮ್ ಸರ್ ನನ್ನನ್ನ ಇಲ್ಲಿ ಕರ್ಕೊಂಡ್ ಬಂದವ್ರು ಅಂತ ಎಡ್ಕಿತ ಹೇಳ್ಬೇಕು ನಿಮ್ಗೆ? ಈಗ್ಲೂ ಅವ್ನ್ ಕಾಟ ತಪ್ಪೋಯ್ತು, ನಿನ್ ಬಂದ್ಬಿಡು ಜಾಜಿ ಅಂತ ನಮ್ ಶೇಖರಪ್ಪ ಏನಾದ್ರು ಫೋನ್ ಮಾಡ್ಬಿಟ್ರೆ ನಿಮ್ ಸವಾಸ ಸಾಕು ಅಂತ ನಾನು ಹೊಂಟೋಯ್ತೀನಿ. ಆ ಫೋನ್ ಬರಗಂಟ ಹೊಸ ಸುಮ್ಕಿದ್ ಬಿಡಿ. ಇದೆಲ್ಲ ನಿನ್ ನಾಟಕ, ನಿನ್ ಉದ್ದೇಶ ಬೇರೆನೆ ಇದೆ ಅನ್ನೋದು ನನಗ್ ಚೆನ್ನಾಗ್ ಗೊತ್ತು. ಆದ್ರೆ ಈಗ ನಿನ್ನ ಸೇಫ್ ಆಗಿಟ್ಟಿರೋ ಸಂಗಮ್ ಸರ್ ಮನೆ ಹತ್ರನೇ ನಿನ್ ಪ್ರಾಣ ಹೋದ್ರೆ ಅವಾಗ ಅವಾಗೇನೆ ಮಾಡ್ತೀಯಾ? ಅದಕ್ಕೆ ಯಾರ್ ಜವಾಬ್ದಾರಿ ಅಂತ್ಯ? ಏ ತಲ್ಕೆಟ್ಟಂಗಿ ಯಾಕೆ ನನ್ನ ಮಾತಾಡ್ತಿದ್ದೀರಿ? ಮಾತಾಡಲ್ಲ, ಮಾಡ್ ತೋರಿಸ್ತೇನೆ ಕಥೆ, ನಾ ಇವತ್ತು ಮುಗಿಸ್ತೇನೆ. ಹುಡುಗಟ್ಟಾಡ್ಬಿಡಿ.
ಮೇಲೆ ಕಾರ್ ಬಿಡೋದು ನಿನಗ ಅಭ್ಯಾಸ ಆಗೋಗೈತಾ? ಏನ ಯೋಚನೆ ಮಾಡ್ತಿದ್ಯಾ? ಏನ್ ನಿನ್ ಮಾತಿನ ಅರ್ಥ ಏನ್? ಹಾಗಂದ್ರೆ ಆ ರಾತ್ರಿ ನಾನಿನ್ನೂ ಮರ್ತಿಲ್ಲ. ನಾಟಿಗೆ ನಾಟಕ ಪ್ರಿಯ ನಮ್ಮ ನಾದ.